ಸ್ನೇಹಿತರೆ ಮೈ ಟಾರ್ಗೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಬದುಕು ಬದಲಾಯಿಸಿಕೊಳ್ಳಲು ಮಧ್ಯಾಹ್ನದ ಬಿಸಿಲೇ ಬರಬೇಕೆಂದೇನಿಲ್ಲ ಸ್ನೇಹಿತರೆ ಮುಂಜಾನೆಯ ಒಂದು ಸಣ್ಣ ಹೊಂಗಿರನ ಸಾಕು ಅಂತ ಒಂದು ಸುವರ್ಣ ಅವಕಾಶ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟರ್ನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ ಸ್ನೇಹಿತರೆ ವಿಶೇಷ ಏನಪ್ಪ ಅಂದ್ರೆ ಉಚಿತ ಕಾರ್ಯಾಗಾರ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಹಿಡಿದು ಕೆಎಸ್ ಅಧಿಕಾರಿವರಿಗೆ ಯಾವ ರೀತಿ ಅಧ್ಯಯನ ಮಾಡಬೇಕು ಅದೇ ರೀತಿ ಅಲ್ಲಿ ಅಧ್ಯಯನ ಮಾಡುವಾಗ ಯಾವ ರೀತಿ ಸಮಸ್ಯೆಗಳು ಬರ್ತಾವ ಅಂತ ಹೇಳಿ ಅದರ ಕುರಿತು ಒಂದು ದಿನದ ಸಂಪೂರ್ಣ ಸ್ನೇಹಿತರೆ ಸಂಪೂರ್ಣ ಕಾರ್ಯಾಗಾರ ಇದೆ ಅನಂತರ ಈ ಕಾರ್ಯಾಗಾರಕ್ಕೆ ಸ್ನೇಹಿತರೆ ಎಲ್ಲರೂ ಬನ್ನಿ ನಿಮ್ಮ ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬರ್ರಿ ಈಗ ರಾತ್ರಿ ಎಲ್ಲರೇ ನಾವು ಏನಾದರೂ ಫಂಕ್ಷನ್ ಇತ್ತು ಅಲ್ಲಿ ಇತ್ತು ಏನಾದರೂ ಹಬ್ಬ ಇತ್ತು ಅಥವಾ ಜಾತ್ರೆ ಇತ್ತು ಅಂದ್ರೆ ಹೋಗ್ತೀವಿ ಬಟ್ ಲೈಫ್ ಟರ್ನ್ ಆಗುವಂಥದ್ದು ಒಂದು ಇದು ಇರ್ತೈತಲ್ರಿ ನೀವು ಮುಂಜಾನೆ ಬರುವಾಗ ಏನಪ್ಪ ಅಲ್ಲಿ ಹೋದ ದೂರ ಐತಿ ರವಿವಾರ ಆರಾಮೈತಿ ಅನ್ನಿಸ್ಬೋದು ಬಟ್ ಸ್ನೇಹಿತರೆ ರಿಟರ್ನ್ ಹೋಗುವಾಗ ಅನ್ಕೊಂಡು ಹೋಗ್ತೀರಿ ನಾ ಇವತ್ತು ಬಂದದ ಭಾಳ ಚಲೋ ಆಯ್ತು ನನ್ನ ಲೈಫ್ದಾಗ ಏನೋ ಒಂಥರ ಮಾಡ್ಬೇಕು ಅನಿಸ್ತು ಸಾದ್ ಅಂತೇಳಿ ಅನಿಸ್ತೈತೆ ಸ್ನೇಹಿತರೆ ಇದಕ್ಕೆ ನಮ್ಮ ಅತಿಥಿಗಳಾಗಿ ಯಾರು ಬಂದಾರ ನೋಡ್ರಿ ನಮ್ಮೂರಿನವರಾದ ನನ್ನ ಆತ್ಮೀಯ ಗುರುಗಳು ಹಸನ್ ಸಾಹೇಬ್ ಎಂ ಟಿ ಕೆ ಎಸ್ ಅಸಿಸ್ಟೆಂಟ್ ಕಮಿಷನರ್ ಅವರು ಬಂದಿದ್ದಾರೆ ಬಹಳಷ್ಟು ಒಂದು ಅವ್ರ ಲೈಫ್ ಜರ್ನಿ ಅವರಿತ್ತು ಇತ್ತು ಅನಂತರ ಓದುವಾಗ ಯಾವ ರೀತಿ ಸಮಸ್ಯೆಗಳು ಬರ್ತವೆ ಅದನ್ನು ಅತ್ಯಂತ ನಿಮಗೆ ಮನ ಮುಟ್ಟುವಂತೆ ಹೇಳ್ತಾರೆ ಸ್ನೇಹಿತರೆ ಆ ಸ್ಫೂರ್ತಿಯ ಮಾತುಗಳನ್ನು ಕೇಳಲಿ ಯಾರೂ ಮಿಸ್ ಮಾಡ್ಕೋಬೇಡ್ರಿ ಅದೇ ರೀತಿ ಮುಂದಿನ ಅತಿಥಿ ನಮ್ಗೆ ಯಾರಪ್ಪ ಅಂತಂದ್ರೆ ಶ್ರೀ ಬಸವರಾಜ್ ಹೆಗ್ನಾಯ್ಕ್ ನಮ್ಮೂರಿನ ಪಕ್ಕದವರಾದಂಥ ಬಸವರಾಜ್ ಹೆಗ್ನಾಯ್ಕ್ ಇವರು ಕೂಡ ಕೆ ಎಸ್ ಅಧಿಕಾರಿಗಳು ಸ್ನೇಹಿತರೆ ಇವರು ಯಾವ ರೀತಿ ತಮ್ಮ ಸಮಸ್ಯೆಗಳನ್ನೆಲ್ಲ ಮೆಟ್ಟಿ ನಿಂತು ಪಿನಿಕ್ಸ್ ಹಕ್ಕಿಯಂತೆ ಮೇಲ್ಗಡೆ ಬರ್ತಾರೋ ಆ ಯಾವ್ಯಾವ ರೀತಿ ಅನಂತರ ಸೆಂಟ್ರಲ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಆಯ್ಕೆ ಆಗ್ತಾರೋ ಅನಂತರ ರೈಲ್ವೆ ಎಕ್ಸಾಮ್ಗಳನ್ನು ಪಾಸ್ ಆಗ್ತಾರೋ ಅದು ಯಾವ ರೀತಿ ಅವರ ಎಕ್ಸಾಮ್ ಸ್ಟ್ರಾಟಜಿ ಇತ್ತು ಅನಂತರ ಯಾವ ಸಮಸ್ಯೆಗಳು ಬಂದಾಗ ಯಾವ ರೀತಿ ಮೆಟ್ಟಿ ನಿಲ್ಲಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಹೇಳ್ತಾರೆ ನೆಕ್ಸ್ಟ್ ನೋಡ್ರಿ ರೇವಣ್ಣ ಶ್ರೀ ರೇವಣ್ಣಜಿ ರಿಸರ್ವ್ ಸಬ್ ಇನ್ಸ್ಪೆಕ್ಟರು ರೇವಣ್ಣ ಸರ ಪ್ರೆಸೆಂಟ್ಲಿ ಭಾರಿ ಲೋಡೆಡ್ ಅದಾರು ಈಗಾಗಲೇ ಅವರು ಕೂಡ ಬೇರೆ ಬೇರೆ ಪರೀಕ್ಷೆಗಳಿಗೆ ಇನ್ನೂ ಹೆಚ್ಚಿನ ಪರೀಕ್ಷೆಗಳಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇವರು ಕೊಪ್ಪಳದವರು ಸರ್ ಕೊಪ್ಪಳದಿಂದ ಬೆಳಗಾವಿಗೆ ಬಂದರೂ ಕೂಡ ಬೆಳಗಾವಿಯಲ್ಲಿ ಕೂಡ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರೆ ಅಷ್ಟೊಂದು ಒಳ್ಳೆ ರೀತಿಯಂಥ ಧ್ಯಾನವನ್ನು ಹೊಂದಿದಂಥ ವ್ಯಕ್ತಿ ನೀವು ಈಗಾಗಲೇ ಇವರದ ಸಂದರ್ಶನ ಮಾಡಿದೆವು ಅಲ್ಲಿ ನೋಡಿರ್ಬೇಕು ನೀವು ಸರ್ ಎಷ್ಟು ಪಿ ಸಿ ಸೆಲೆಕ್ಷನ್ ಆಗಿದಾರಲ್ಲ ಆಲ್ಮೋಸ್ಟ್ ಎಲ್ಲಾದರೂ ಅವ್ರು ರ್ಯಾಂಕ್ ಅದಾರ ಎಷ್ಟೋ ಜನ ಪಿ ಸಿ ಆಗ್ಬೇಕು ಅನ್ನೋ ದೊಡ್ಡ ಕನಸು ಇರ್ತೈತಿ ಅಂಥದ್ರ ಬಗ್ಗೆ ಭಾರಿ ನೀಟಾಗಿ ಗೈಡೆನ್ಸ್ ಕೊಡ್ತಾರೋ ಸುಮ್ಮನೆ ಏನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಫಾಲ್ತು ಏನು ಹೇಳೋದಿಲ್ಲ ನಿಮ್ಗೇನು ಅವಶ್ಯಕತೆ ಇದೆ ಸ್ನೇಹಿತರೆ ಅದನ್ನು ಹೇಳ್ತಾರೋ ಎಲ್ಲರೂ ಬನ್ನಿ ಅದೇ ರೀತಿ ನಮ್ಮ ಟಾರ್ಗೆಟ್ ಸಂಸ್ಥೆಯ ತಮ್ಮ ಬಿಡುವಿನಲ್ಲಿ ಉಪನ್ಯಾಸ ಮಾಡುವಂಥ ಪಿ ವಿ ಮೇಟಿ ಸರ್ ಕೂಡ ಇದರಲ್ಲಿ ಇರ್ತಾರೆ ಸ್ನೇಹಿತರೆ ಎಲ್ಲರದ್ದು ಕೂಡ ಉಪನ್ಯಾಸ ನಿಮ್ಗೆ ಅತಿ ಏನಂದ್ರೆ ಒಂದೇ ಕಡೆ ಸ್ಟೋರೇಜ್ ಜ್ಞಾನ ಖನಿಜಗಳು ಒಂದೇ ಕಡೆ ಸೇರ್ತಾ ಇದ್ದೇವೆ ಸ್ನೇಹಿತರೆ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ ನೀವು ಬನ್ನಿ ನಿಮ್ಮ ಸ್ನೇಹಿತರನ್ನು ಕರೆತೇನೆ ಅಂತ ಹೇಳ್ತೇನೆ ಸ್ನೇಹಿತರೆ ಜೈ ಹಿಂದ್.